ಹಾಡುವೆನ ಸ್ವಾಮಿಯೇ ನೀನಿದು ಹಾಡುವೆನ ದೇವನ ನೆನೆದರೆ ಇಲ್ಲ ಭಯ ಸ್ವಾಮಿಯೇ ನೀನಿದು ಹಾಡುವೆನ ರಾಯರೇ ರಾಯ ಮಹಾರಾಯ ಹಾಡಿದ ನೋಡಿರಿ ಅದ್ಭುತ ಲೀಲೆಯ ಆಡಿದ ನೋಡಿ ಅದ್ಭುತ ಲೀಲೆಯ ಸ್ವಾಮಿಯೇ ನೀನೇನು ಹಾಡುವೆನ ದೇವನ ನೆನೆದರೆ ಇಲ್ಲ ಭಯ ಸ್ವಾಮಿಯೇ ನೀನೇನು ಹಾಡುವೆನ ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನಾಯಕನಿಲ್ಲದರಿ ಈತನಿ ಶ್ರೀಹರಿ ನಾಯಕನಿಲ್ಲದರಿ ಈತನಿ ಶ್ರೀಹರಿ ಲಕ್ಷ್ಮಿಯ ಹೃದಯದ ನಿವಾಸ ಸುಂದರ ಲಕ್ಷ್ಮಿಯ ಹೃದಯ ನಿವಾಸ ಸುಂದರ ಸ್ವಾಮಿಯೇ ನೀನಿದು ಹಾಡುವೆನ ದೇವನ ನೆನೆದರೆ ಇಲ್ಲ ಭಯ ಸ್ವಾಮಿಯೇ ನೀನಿದು ಹಾಡುವೆನ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗ ಓ ವೈಕುಂಠವೇ ಸ್ವರ್ಗ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗ ಓ ವೈಕುಂಠವೇ ಸ್ವರ್ಗ
ಸಸಿಯಂತೆ ಮೊಗವು ನಗುವೆ ಒಣ್ಣಿಮೆಯು ಕಡಲಂತೆ ನಿನ್ನಂದವೋ ಸಸಿಯಂತೆ ಮೊಗವು ನಗುವೆ ಹುಣ್ಣಿಮೆಯು ಕಡಲಂತೆ ನಿನ್ನಂದವೋ ಕನಸು ಕಾಣುತ್ತಿದೆ ಆಸೆ ಮೂಡುತ್ತಿದೆ ಇಂದು ಏಕೋ ಕಾಣೆ ಕನಸು ಕಾಣುತ್ತಿದೆ ಆಸೆ ಮೂಡುತ್ತಿದೆ ಇಂದು ಏಕೋ ಕಾಣೆ ದೂರ ಸರಿಯುವ ಮನಸ್ಸು ಮಾಡದೆ ಬಳಿಗೆ ಬಾರೆ ಜಾಣೆ ದೂರ ಸರಿಯುವ ಮನಸ್ಸು ಮಾಡದೆ ಬಳಿಗೆ ಬಾರೆ ಜಾಣೆ ಬಳಿಗೆ ಬಾರೆ ಜಾಣೆ ಬಳಿಗೆ ಬಾರೆ ಜಾಣೆ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವು ವೈಕುಂಠವೇ ಸ್ವರ್ಗವು ಓ ವೈಕುಂಠವೇ ಸ್ವರ್ಗವು ನನಗಾಗಿ ನೀನು ನಿನಗಾಗಿ ನಾನು ಅದು ತಾನೇ ನಿನ್ನಾಸೆಯೋ ನನಗಾಗಿ ನೀನು ನಿನಗಾಗಿ ನಾನು ಅದು ತಾನೇ ನಿನ್ನಾಸೆಯೋ ನೋಡಿ ನಿನ್ನಂದ ನನ್ನ ಮನ ಹಿಗ್ಗಿ ಹೂವಾಯಿತೋ ನೋಡಿ ನಿನ್ನಂದ ನನ್ನ ಮನ ಹಿಗ್ಗಿ ಹೂವಾಯಿತೋ ಮಳೆ ಬಿಲ್ಲು ಕಂಡು ಗಿರಿ ನವಿಲು ಕುಣಿಯುವ ಹಾಗೆ ಎನಗಾಯಿತೋ ಮಳೆ ಬಿಲ್ಲು ಕಂಡು ಗಿರಿ ನವಿಲು ಕುಣಿಯುವ ಹಾಗೆ ಎನಗಾಯಿತೋ ಹಾಗೆ ಎನಗಾಯಿತೋ ಹಾಗೆ ಎನಗಾಯಿತೋ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವು ಓ ವೈಕುಂಠವೇ ಸ್ವರ್ಗವು ಓ ವೈಕುಂಠವೇ ಸ್ವರ್ಗವೋ ಓ ಈ ಬೆಟ್ಟವೇ ಸ್ವರ್ಗವೋ ಸ್ವಾಮಿ ಲಕ್ಷ್ಮಿ ಪ್ರಿಯ ಇಂದಿನ ದಿವಸ ಆಹಾ ಯಾಕೋ ನನ್ನ ಮನಸ್ಸು ಚಂಚಲವಾಗಿರುವುದಲ್ಲ ಏಕೆ ಏನಾಯಿತು ಸ್ವಾಮಿ ಆದ ಕಾರಣ ಸ್ವಲ್ಪ ಹೊತ್ತು ಕುಳಿತು ಆಹಾ ಪಗಡೆಯಾಟ ಆಡೋಣವೇ ಓ ಅಗತ್ಯವಾಗಿ ನೋಡಿದ್ಯಾ ಲಕ್ಷ್ಮಿ ನನ್ನ ಕಾಯಿ ಹಣ್ಣಾಯಿತು ನೀನೇ ನನಗೆ ಸೋತಿರುವೆ ಆಹಾ ಸ್ವಲ್ಪ ಸಮಾಧಾನ ತಂದುಕೊಳ್ಳಿ ಸ್ವಾಮಿ ಅಂದು ನೀವು ನನ್ನ ಸೌಂದರ್ಯಕ್ಕೆ ಸೋತಿರುವಿರಿ ಅಲ್ಲವೇ ನಿಜ ಆಹಾ ಮೊದಲು ಅಂತೆಯೇ ಈ ದಿವಸ ಈ ಆಟದಲ್ಲಿ ಸೋತಿರುವೆನು ನಿಜ ಮೊದಲು ನಾನು ನಿನ್ನ ಸೌಂದರ್ಯಕ್ಕೆ ಸೋತಿದ್ದೆ ಆಹಾ ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ಆಹಾ. ನಾನು ನಿನ್ನ ಚಾತುರ್ಯಕ್ಕೆ ಸೋತದ್ದಾಯ್ತಿತ್ತು ದೇವಿ ಅಲ್ವೇ ಈ ಸೇವಾಭಾವದಿಂದ ಆಹಾ. ನಾನು ಸಂತುಷ್ಟನಾಗಿರುವೆನು ಆಹಾ. ಏನಾದರೂ ನಿನ್ನ ಬೇಕೆಗಳಿದ್ದರೆ ಕೇಳಿಕೊಳ್ಳಬಹುದಲ್ಲ ಸ್ವಾಮಿ ಲಕ್ಷ್ಮಿ ಸದಾ ಕಾಲ ನಿಮ್ಮ ಪಾದ ಸೇವೆ ಹೊರತು ಮತ್ತಿನ್ನೇನು ನನಗೆ ಬೇಕು ಯಾವಾಗಲೂ ನಿಮ್ಮ ಪಾದ ಸೇವೆ ನನಗೆ ದೊರೆಯುವಂತೆ ನನ್ನನ್ನು ಆಶೀರ್ವದಿಸಿ ಲಕ್ಷ್ಮಿ ಸತಾಸ್ತು
ಚೆಲುವಿನ ತಾರೆ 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 ಒಲವಿನ ದಾರೆ ಬಾಮಿನಿ ಬಾರೆ ಅಗಲಿರಲಾರೆ ಚೆಲುವಿನ ತಾರೆ ಒಲವಿನ ದಾರೆ ಬಾಮಿನಿ ಬಾರೆ ಅಗಲಿರಲಾರೆ ಕನಸಲು ನೀನೆ ಮನಸಲು ನೀನೆ ಕನಸಲು ನೀನೆ ಮನಸಲು ನೀನೆ ನನ್ನಿ ಪ್ರಾಣದ ಪ್ರಾಣವು ನೀನೆ ಕಾಣದೆ ನಿನ್ನ ಅಗಲಿರಲಾರೆ ಚೆಲುವಿನ ತಾರೆ ಒಲವಿನ ದಾರೆ ಬಾಮಿನಿ ಬಾರೆ ಅಗಲಿರಲಾರೆ ನೆನೆಯುತ್ತೆ ನಿನ್ನ ಕರೆಯುವ ಮುನ್ನ ದರ್ಶನಕ್ಕೆಂದೆ ಧಾವಿಸಿ ಬಂದೆ ನೆನೆಯುತ್ತೆ ನಿನ್ನ ಕರೆಯುವ ಮುನ್ನ ದರ್ಶನಕ್ಕೆಂದೆ ಧಾವಿಸಿ ಬಂದೆ ನಿನ್ನಲ್ಲಿ ನಾನು ಒಂದಾಗಿರುವೆ ನಿನ್ನಲ್ಲಿ ನಾನು ಒಂದಾಗಿರುವೆ ಪ್ರೇಮದ ಕಾಣಿಕೆ ನನಗಿನ್ನೇಕೆ ಬಾಮಿನಿ ಬಾರೆ ಅಗಲಿರಲಾರೆ ಚೆಲುವಿನ ತಾರೆ ಒಲವಿನ ದಾರೆ ಬಾಮಿನಿ ಬಾರೆ ಅಗಲಿರಲಾರೆ ಪ್ರೇಮದ ಸುಮದ ಸೌರಭವಾದೆ ಪ್ರಯಾಣದ ಪ್ರಯಾಣಕ್ಕೆ ನೀ ಜೊತೆಯಾದೆ ಪ್ರೇಮದ ಸುಮದ ಸೌರಭವಾದೆ ಪ್ರಯಾಣದ ಪ್ರಯಾಣಕ್ಕೆ ನೀ ಜೊತೆಯಾದೆ ನಿನ್ನಲ್ಲಿ ನಾನು ಒಂದಾಗಿರುವೆ ನಿನ್ನಲ್ಲಿ ನಾನು ಒಂದಾಗಿರುವೆ ಪ್ರೇಮದ ಕಾಣಿಕೆ ನನಗಿನ್ನೇಕೆ ಬಾಮಿನಿ ಬಾರೆ ಅಗಲಿರಲಾರೆ ಚೆಲುವಿನ ತಾರೆ ಒಲವಿನ ದಾರೆ ಬಾಮಿನಿ ಬಾರೆ ಅಗಲಿರಲಾರೆ ಲಾ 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 ಸ್ವಾಮಿ ಕುಸುಮನಯನಲೀಲಾ ಪ್ರಿಯ ಲಕ್ಷ್ಮಿಯ ಲೋಲ ಕುಸುಮನಯನಲೀಲಾ ಕುಸುಮನಯನಲೀಲಾ ಪ್ರಿಯ ಲಕ್ಷ್ಮಿಯ ಲೋಲ ಕುಸುಮನಯನಲೀಲಾ ನಸುನಗೆ ಮನ
ನಸುನಗೆ ಮನಗಾರದ ದಾಪ ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವ ವಿಧರ್ಮದ ಮೂಲ ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವ ವಿಧರ್ಮದ ಮೂಲ ಕುಸುಮನಯನ ಲೀಲಾ ಪ್ರಿಯ ಲಕ್ಷ್ಮಿಯ ಲೋಲ ಕುಸುಮನಯನ ಲೀಲಾ. ಕೂರ್ಮವೇ ತಾರಿ ನಿನ್ನ ಮರ್ಮ ತಿಳಿದು ಬಾಳ್ವಿ ನಾನೇ ಧನ್ಯ. ಕೂರ್ಮವೇ ತಾರಿ ನಿನ್ನ ಮರ್ಮ ತಿಳಿದು ಬಾಳ್ವಿ ನಾನೇ ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಆ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವದ ಪ್ರೇಮ ಪ್ರಸಾದವ ನಿರ್ಮಲ ಭಾವದ ಪ್ರೇಮ ಪ್ರಸಾದ ತಾಮಸಗೈ ಭಾವಿನಿಗಿರುವುದು ಸ್ವಾಮಿ ವಸುಧೆಯೋಳು ನೇ ತಾಮಸಗೈಯದಿ ಭಾಮಿನಿಗಿರುವುದು ಸ್ವಾಮಿ ವಸುಧೆಯೋಳು ನೀ ತಾಮಸಗೈ ಭಾಮಿನಿಗಿರುವುದು ಸ್ವಾಮಿ ವಸುಧೆಯೋಳು ನೀ ಕುಸುಮನಯನ ಲೀಲಾ ಪ್ರಿಯ ಲಕ್ಷ್ಮಿಯ ಲೋಲ ಕುಸುಮನಯನ ಲೀಲಾ. ಸ್ವಾಮಿ ಏನು ನಾದವಾದಂತಿದೆಯಲ್ಲ? ಹೌದು ಸ್ವಾಮಿ, ಅದು ನೋಡಿ ಇತ್ತಲೇ ಬರುತ್ತಿರು. ಬರಲಿ, ಬಹಳ ಸಂತೋಷ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷ ಶಯನ ಕರುಣಾಭರಣ ಶ್ರೀ ಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ನಾರಾಯಣ ನಾರಾಯಣ ಶಂಕರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಕರುಣಾಕರ ಭಯಂಕರ ದೇವದಯ ಸಾಗರ ಕರುಣಾಕರ ಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷ ಶಯನ ಕರುಣಾಭರಣ ಶ್ರೀ ಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಶ್ರೀಮನ್ ಲಕ್ಷ್ಮೀ ನಾರಾಯಣರಿಗೆ ನಮಸ್ಕರಿಸುವೆನು. ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠಾಸೀನನಾಗಲಿ. ಆಗಬಹುದು ಪರಮಾತ್ಮ. ನಾರದ, ನೀನು ಸಂಚರಿಸುತ್ತಿರುವ ಲೋಕದಲ್ಲಿ ವಿಶೇಷವಾದರೂ ಏನಿರುವುದು? ವಿಶೇಷವೇನು ಮಾತೆ? ವೇದವತಿ ಹರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಹಣೆ ಮಾಡುತ್ತಿರುವನು.
ಆದ್ದರಿಂದ ಅಲ್ಲಿಗೆ ತಮಗೂ ಆಗಮನೂ ಇರಬಹುದಲ್ಲ ಪರಮಾತ್ಮ? ನಿಜ ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಕೂಡ ಕರೆ ಬಂದಿರುವುದು. ಕೈಲಾಸಪತಿಯಾದ ಪರಶುನು ಕೂಡ ಅಲ್ಲಿಗೆ ದಯಮಾಡಿಸುವವನು. ನಾರದ, ಆ ದಕ್ಷದೇವನು ತಮ್ಮ ಸುತೆಯರಿಗೆ ಅಷ್ಟೊಂದು ವೈಭವದಿಂದ ಕಲ್ಯಾಣವನ್ನು ಮಾಡುತ್ತಿರುವಾಗ ಇನ್ನು ನಮ್ಮ ದಾಮೋದರನು ಬಾರದಿರುವನೇ? ನಿಜ ಜಗನ್ಮಾತೆ, ನಿಜ. ಕೈಲಾಸಪತಿಯಾದ ಪರಶುವನೇ ಅಲ್ಲಿಗೆ ಆಗಮಿಸುವಾಗ ನಮ್ಮ ಜನಾರ್ದನನು ಹೋಗದಿರುವನೇ ಅಲ್ಲವೇ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶುವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಆ ಕಲ್ಯಾಣದ ವೈಭವವನ್ನು ನಾನು ನೋಡಬಾರದೆ ನಾರದ? ಹೌದು ಹೌದು ಪರಮಾತ್ಮ, ಆ ಕಲ್ಯಾಣ ಮಂಟಪದ ಸಂಭ್ರಮವನ್ನು ನೋಡಲು ನನಗೂ ಕೂಡ ಕುತೂಹಲವಿರುವುದು. ಆದ್ದರಿಂದ ನೀವಿನ್ನು ಅಪ್ಪಣೆಯನ್ನು ಅನುಗ್ರಹಿಸಿದರೆ ನಾನಿನ್ನು ಹೊರಡುವೆನು ಪರಮಾತ್ಮ. ನಾರದ, ನಿಮಗೆ ಮಂಗಳವಾಗಲಿ, ಹೋಗಿ ಬಾ. ಆಗಬಹುದು ಪರಮಾತ್ಮ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿಯ ಸ್ಥಿತಿಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿಯ ಸ್ಥಿತಿಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೆ, ಜಗದೋದಾರನೇ, ಅಗಣಿತ ಮಹಿಮನೆ, ಜಗದೋದಾರನೆ, ತನು ಜಾತಿಯ ಧರಣೀಶನೆ, ದೇವದಯ ಸಾಗರ. ತನು ಜಾತಿಯ ಧರಣೀಶನೆ, ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷ ಶಯನ. ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ನಾರಾಯಣ. ಸ್ವಾಮಿ, ಲಕ್ಷ್ಮಿ, ದಕ್ಷಲೋಕಕ್ಕೆ ನೀವು ಯಾವಾಗ ಹೊರಡುವಿರಿ? ಲಕ್ಷ್ಮಿ, ಇನ್ನು ತಳುವೇಕೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ನಾವಿನ್ನು ಹೊರಡಬೇಕಾಗಿದೆ. ಆಹಾ, ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಹಾಡುವ ಆನಂದದಲ್ಲಿ, ಈ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲಿ, ಹಾಡುವ ಆನಂದದಲ್ಲಿ, ಈ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲಿ, ಹಾಡುವ ಆನಂದದಲ್ಲಿ, ಈ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆ, ಪಾಲ್ಕಡಲ ಕನ್ಯೆ ನಿನ್ನ ಮನಸಾರೆ ಒಲಿಸಿದೆನಾ. ನಿನ್ನನ್ನು ಕಂಡ
ಬಂದ ದಿನವೇ ನಾ ಸೋತು ಹೋದೆ. ಪಾಲ್ಕಡಲ ಕನ್ಯ ನಿನ್ನ ಮನಸಾರೆ ಒಲಿಸಿದೆನೋ. ಬಾ ಪ್ರೇಮ ಬಾಮೆ ಶ್ರೀಹರಿಯ ಶ್ರೀಲತೆಯೇ. ಬಾಬಾರೆ ಬಾಮೆ ಶ್ರೀಹರಿಯ ಶ್ರೀಲತೆಯೇ. ಆನಂದವಾ ನೀಡು ಬಾ. ಲಕ್ಷ್ಮಿ ಆಹಾ ಆ ಆಹಾ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನಾಸೆಯಂತೆಯೇ ನೀಡುವೆನು ನಾ ವರವ. ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ನಿನ್ನಾಸೆಯಂತೆಯೇ ನೀಡುವೆನು ನಾ ವರವ. ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ಬಾ ಪ್ರೇಮ ಬಾಮೆ ಶ್ರೀಹರಿಯ ಶ್ರೀಲತೆಯೇ. ಬಾಬಾರೆ ಬಾಮೆ ಶ್ರೀಹರಿಯ ಶ್ರೀಲತೆಯೇ. ಆನಂದವಾ ನೀಡು ಬಾ. ಲಕ್ಷ್ಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ಈ ಪ್ರೇಮ ರಾಗದಲ್ಲಿ. ಈ ಪ್ರೇಮ ರಾಗದಲ್ಲಿ ಈ ಪ್ರೇಮ ರಾಗದಲ್ಲಿ. ಮನಸಾರೆ ವರಿಸಿದಿ ನಿನ್ನ ಮನದಿ ತುಂಬಿಕೊಂಡೆನು. ಈ ಸಂತಸದಲ್ಲಿ ನಾ ಹೊಂದು ಹೋದೆನು. ಆ ಆ ಆ ಮನಸಾರೆ ವರಿಸಿದಿ ನಿನ್ನ ಮನದಿ ತುಂಬಿಕೊಂಡೆನು. ಆನಂದದಿಂದಲೇ ಮೈ ಮರೆತು ಹೋದೆನು. ಬಾಬಾರು ಪ್ರೇಮ ದೇವ ಈ ಪ್ರಿಯಳ ಶ್ರೀಕರನೇ. ಬಾಬಾರು ಪ್ರೇಮ ದೇವ ಈ ಪ್ರಿಯಳ ಶ್ರೀಕರನೇ. ಆನಂದವಾ ಆಹಾ ಹಾ ಹಾ ಹಾ. ತಾಳ್ವೆ ಸ್ವಾಮಿ ತಾಳ್ವೆ. ಆನಂದವಾ ನೀಡುವ ಅಲ್ಲವೇ ಹೌದು ಅಲ್ಲವೇ ಹೌದು ಲಕ್ಷ್ಮಿ. ಬಾಬಾರು ಪ್ರೇಮ ದೇವಾ ಬಾಯಿನ್ನ ಭಾಗ್ಯ ದೇವಾ. ಬಾಬಾರು ಪ್ರೇಮ ದೇವಾ ಬಾಯಿನ್ನ ಭಾಗ್ಯ ದೇವಾ.
ಮಾಧವ ಈ ಜನ್ಮಧನ್ಯವಾಯ್ತು ನಿನ್ನಿಂದ ಮಾಧವ. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಭೃಂಗಾವಳಿಯ ಸೊಬಗಿನ ಸಿರಿಯ ಭೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಧ್ಯ ಅಂಗಜ ಅರನ ಶೃಂಗ ವಿಭೂಷಣ ಅಂಗಜ ಅರನ ವಿಭೂಷಣ ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ಚಕ್ರಧಾರಿ ನಿನಗೆ ಮಂಗಳವಾಗಲಿ. ಕೈಲಾಸಕ್ಕೆ ಬಹು ಸಂಭ್ರಮದಿಂದ ಬರಲು ಕಾರಣವೇನು ಅಣ್ಣ? ದಯಮಾಡಿ ಈ ಪೀಠವನ್ನು ಅಲಂಕರಿಸಿ. ಆಗಬಹುದು. ನೀವು ಸಹ ಕುಳಿತುಕೊಳ್ಳಿ. ಸಹೋದರಿ, ಕಗ್ಗಲಿನಂತೆ ಕಠಿಣವಾದ ಈ ಪೀಠವನ್ನು ಕಲ್ಲೆಂದು ಹೇಳಿ ಕೂರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಯಾವಾಗಲೂ ಸುಖ ಸಂಪತ್ತಿನಿಂದ ನೀನು ಸುಖವಾಗಿ ಇರುವೆ. ಆದರೆ ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಬಿಟ್ಟು ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕಾರ್ಯದಲ್ಲೇ ನಿರತರಾಗಿರುವರಲ್ಲ. ಏಳು ಸತಿ ಏಳು, ಇನ್ನೇನು ಹೇಳಬೇಕು ಅದನ್ನೆಲ್ಲವನ್ನು ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡ ಹುಟ್ಟಿದವರ ಸಂಬಂಧವು ರಕ್ತ ಸಂಬಂಧದಿಂದ ಕೂಡುತ್ತದೆ. ಒಂದು ಸೆರೆ ರಕ್ತವು ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇಕೆ ವರ್ಣಿಸಬೇಕು ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಪತಿಯ ಮನೆಯನ್ನೇ ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಿ ಪ್ರಾಯ. ತಂದೆಯ ಮನೆಗೆ ಹೋದರಂತೂ ಪುರುಷರ ಪ್ರಾಯ. ಪತಿಯ ಮಂದಿರವು ಪಂಚ ಪರುಸರಗಳಿಂದ ನಿರ್ಮಿಸಿದರೂ ಸಹ ಅವರು ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆಯ ಸೌಭಾಗ್ಯವಲ್ಲವೇ ದೇವ? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳಿಯು. ಕೇಳಿದೆಯಾ ಸತಿ? ಕೇಳಿದೆಯಾ ಈ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಮ್ಮ ಈರ್ವರ ಬಾಂಧವ್ಯವೇನೂ ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿರ ಸಲುಗೆ ಮಾತಾಗಿರ್ಬೋದು ಸರ್ವೇಶ್ವರ. ಅದಿರಲಿ ಕ್ಷೀರಸಯನ, ನಿನ್ನನ್ನು ನೋಡಿದರೆ ಏನೋ ಒಂದು ಗೌರವ ಕಾರ್ಯವನ್ನು ಸೂಚಿಸುತ್ತಿರುವುದಲ್ಲ. ಆದರೂ ನಿನ್ನನ್ನು ನೋಡಿದಾಯ್ತು ಆ ದಕ್ಷ ಸುತಿಯರ ವಿವಾಹ ಮಂಟಪದಲ್ಲಿ ನೋಡಿದ ಆರಭ್ಯ ಬ್ರಹ್ಮದೇವನೇಕೆ ಬಾರಲಿಲ್ಲ? ಅತ್ತ ನೋಡು ಜಗದೀಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬ್ರಹ್ಮದೇವನು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು. ಶ್ರೀಶೈಲವಾಸ ಗಂಗಾಧರ
ದಯ ತೋರು ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ ತಂದೆಯು ನೀನೆ ತಾಯಿಯು ನೀನೆ ತಂದೆಯು ನೀನೆ ತಾಯಿಯು ನೀನೆ ಬಂಧು ಬಳಗವು ಎಲ್ಲವೂ ನೀನೆ ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ ದಯ ತೋರು ಪರಮೇಶ ಕರುಣಾಕರ ಭಕ್ತರ ಪೊರೆಯೋ ಭಕ್ತ ಮಲೇಶ ಶಕ್ತಿಯ ನೀಡೋ ನೀ ಪರಮೇಶ ಭಕ್ತರ ಪೊರೆಯೋ ಭಕ್ತ ಮಲೇಶ ಶಕ್ತಿಯ ನೀಡೋ ನೀ ಪರಮೇಶ ಅನುದಿನ ನಿನ್ನನು ದಾನಪೆ ದೇವ ಅನುದಿನ ನಿನ್ನನು ದಾನಪೆ ದೇವ ಮನಮುನಿ ವಂದನೆ ಸಕಲೋದ್ಧಾರ ಶ್ರೀಶೈಲವಾಸ ಗಂಗಾಧರ ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ಬ್ರಹ್ಮದೇವ ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವಂತೂ ಅಪೂರ್ವವಾಗಿ ಹೋಯಿತು. ದಯಮಾಡಿ ಪೀಠವನ್ನು ಅಲಂಕರಿಸಿ ಅಣ್ಣ. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದ ಶಕ್ತಿ ಅಲ್ಲದೆ ಇಲ್ಲಿ ಕುಳಿತಿರುವ ನಿರಂಜನ ದೇವನಾದ ಪರಶಿವನ ಕರ್ಣವು ಇಲ್ಲಿ ಕುಳಿತು ನಾರಾಯಣವೆಂಬಲಿರುವಾಗ ಸತ್ಯ ಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು. ವೇದಪತಿ, ಹಾಗಾದರೆ ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರ್ಣವನ್ನು ಪಡೆಯಲು ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದ ಆಗಬೇಕಾದ ಕಾರ್ಯವೇನು? ದೇವದೇವ, ಸುರ ಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಲಾಗಿ ಕಥಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವರು. ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಸತಿ, ಕೇಳಿದೆ ಈ ಭಕ್ತರ ಭಿನ್ನಾಹವನ್ನು. ಇದೇನು ನನಗೆ ಹೊಸತಲ್ಲ ದೇವ. ಬಹುದಿನಗಳಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕಿಕೊಂಡು ಹೋಗುವಾಗ ಸಂಜೀವಿನಿಯೇ ಮುಂಗಾಲಿಗೆ ಸಿಕ್ಕಿ ಎಡವಿದಂತಾಯಿತಷ್ಟೇ. ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಈಗದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು. ಅಂಥ ಭಕ್ತರುಗಳು ದೇವಿ ನಿನಗಿಂತಲೂ ನನಗೆ ಅವರೇ ಕರಹಿತರಾಗಿರ್ತಾರೆ. ನೋಡಿದಿರಾ ಭಕ್ತರೇ ನಿಮಗೆ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ದೇವಿ, ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹದೆನು. ನೀನರಿತಿಲ್ಲವೇ ಆದಿಶಕ್ತಿ ಭಕ್ತರಾದ ಶರಣಾಸತಿ ಲಿಂಗಪತಿ ಎಂಬ ವೇದಘೋಷವನ್ನು? ಆಹಾ, ಧನ್ಯಳಾದನು ಸ್ವಾಮಿ. ರಾಜದಾದ್ರಿವಾಸ ರಮ್ಯ ಕಾನ್ಬುದ ಭೃಗು ನಂದನವೋ ರಾಜದಾದ್ರಿವಾಸ ರಮ್ಯ ಕಾನ್ಬುದ ಭೃಗು ನಂದನವೋ ಅಗ್ರ ಪೂಜಾ ಅರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಭೃಗು ಮೌನಿ ನೇತ್ರಂ ಗಿತೋದ್ಭುತೆಂದೆ ರಜದಾದ್ರಿವಾಸ ರಮ್ಯ ಕಾನ್ಬುದ ಭೃಗು ನಂದನವೋ ಭೃಗು ಮೌನಿ ನೇತ್ರ ರಮ್ಯ ಕಾಬುದ ಯೋಗಿ ಚರಣದಲ್ಲಿ ಭೃಗು ಮೌನಿ ನೇತ್ರ ರಮ್ಯ ಕಾಬುದ ಯೋಗಿ ಚರಣದಲ್ಲಿ ನೀಲ ಮೇಘ ಶ್ಯಾಮ ನೋಡೆ ನೀಲ ಮೇಘ
ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ. ಭೃಗುಮೌನಿ ಗರ್ವನಿಗೆ ತೋರ್ಬುದೆಂದು ಭೃಗುಮೌನಿ ನೇತ್ರ ರಮ್ಯ ಕಾಬುದ ಯೋಗಿ ಚರಣದಲ್ಲಿ. ನಿಜ ಯೋಗ್ಯ ಭಾಗ್ಯ ದಿಮ್ನಾಗ ಭೂಷಣನೆ ಯಾಗ್ಯ ಭಾಗ್ಯವನ್ನು ಕರುಣಿಸುನೆ. ನಿಜ ಯೋಗ್ಯ ಭಾಗ್ಯ ದಿಮ್ನಾಗ ಭೂಷಣನೆ ಯಾಗ್ಯ ಭಾಗ್ಯವನ್ನು ಕರುಣಿಸುನೆ. ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ. ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ. ರಜದಾದ್ರಿ ವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ. ನಿಜ ಭಕ್ತನಾದ ವರ ವಿಷ್ಣು ನೀನು, ನಿಜ ಭಕ್ತಿಗಾಗಿ ನಾ ಮನವೊಲೆದೆ. ನಿಜ ಭಕ್ತನಾದ ವರ ವಿಷ್ಣು ನೀನು, ನಿಜ ಭಕ್ತಿಗಾಗಿ ನಾ ಮನವೊಲೆದೆ. ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ. ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ. ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ. ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ. ಭೃಗುಮೌನಿ ನೇತ್ರ ರಮ್ಯ ಕಾಬುದ ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಅಲ್ಲಿ ನೋಡು, ಈ ವನ ಮಧ್ಯದ ಒಂದು ದಟ್ಟವಾದ ಮರದ ಅಡಿಯಲ್ಲಿ ಯಾವಳು ಗಂಧರ್ವ ಸುಂದರಿಯು ಅಲ್ಲಿ ಕಾಣುವಂಥ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿದಂಥ ಕೇಸರಾಶಿಗಳನ್ನು ಒಣಗಿಸಲು ಸಲುವಾಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನು ಎಂಬಂತೆ ಅರ್ಧ ಶರೀರವು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ಈಜಾಡಿ ತನ್ನ ತನು ತಾಪವನ್ನು ಸಹಿಸಲಾರದೆ ತನ್ನ 2 ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿದೆಯೋ ಏನು ಎಂಬಂತೆ ಜನಾರ್ದನ ಕಾಲಲ್ಲಿ ಅಂಟಿಕೊಂಡು ಪ್ರಜ್ವಲಿಸುವಂತ ಕಣ್ಣಿನಿಂದ ಕೂಡಿದ ಅರ್ಧ ಶರೀರವು ಆಶ್ಚರ್ಯವರ ಕಾಣುತ್ತಿರುವುದು. ಸದಾಶಿವ ದೇವ, ಪ್ರಪಂಚದಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಹಾ, ಮರದಡಿಯಲ್ಲಿ ಮಲಗಿರುವ ಮಹಾ ಋಷಿಯೇ ಭೃಗುದೇವನಲ್ಲವೇ? ಜನಾರ್ದನ, ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನ ಮಧ್ಯದಲ್ಲಿ ಇವರಿಸುವಂತ ಗನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದ ಅಡಿಯಲ್ಲಿ ದಕ್ಷತೆಯಿಂದ ಮಲಗುವಂತೆ ಜನಾರ್ದನ ಅದೆಷ್ಟು ಗರ್ವದಿಂದ ಮಲಗಿರುವನೋ ಆ ಭೃಗುದೇವ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಕಾರ ಅಹಂಕಾರ ದೇವತೆಗಳೊಡನೆ ಸರಸವಾಡುತ್ತಿರುವನ ಈ ಭೃಗುದೇವ. ಹೇಗಾದರೂ ಆಗಲಿ, ಎಚ್ಚರಿಸುವೇನು. ಹೌದು, ಎಚ್ಚರಿಸು. ಎಚ್ಚರವಾಯಿತೇ ಭೃಗುದೇವ? ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗೇ ಇರುವನು. ಅವನಾರು ಆ ಶಿಲೋತಲ್ಪದ ಮೇಲೆ ಕುಳಿತಿರುವ ಆ ಶಿವಯೋಗಿ ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಸೇನ ಪರಮಾತ್ಮನಾರು ಪರಶಿವನಾರು. ನೀವೀರ್ವರು ಇನ್ನು ಚಿಕ್ಕವರು, ನಿಮಗಾವುದು ವಿಷಯವೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ದೇವ, ಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಸರ್ವಣಾ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜಾ ದೇವನಾದ ಶಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವನು. ಹೀಗೆ ಹೋಗುತ್ತಾ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಆದರೆ ಗರ್ವವೇ ಸೇರದಿರುವ ಗೌರಿಪತಿ ಒಡನೆ ಇಲ್ಲಿ ಮಲಗಿರುವ ತಮ್ಮ ಹತ್ತಿರ ಬಂದು ಕುಳಿತುಕೊಂಡನು. ತಮ್ಮನ್ನು ಎಚ್ಚರಿಸಿ ಆಯಾಸ ಉಂಟು ಮಾಡಿದ
ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ತಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುವೆನೋ. ಬಹಳ ಸಂತೋಷ. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ರಾಜಸ ಗುಣದ ರಾಜ ಜನಾರ್ದನ, ರಾಜಸ ಗುಣದ ರಾಜ ಜನಾರ್ದನ, ರಾಜಸ ತಪದೆ ರಾಜಿಪೋದು, ರಾಜಸ ತಪದೆ ರಾಜಿಪೋದು. ಚರಣ ನಯನವು ಮೆರೆಯುತ್ತಲಿರುವುದು, ಚರಣ ನಯನವು ಮೆರೆಯುತ್ತಲಿರುವುದು. ರವಿವರ ತೇಜದಿ ತವ ಚರಣ, ರವಿವರ ತೇಜದಿ ತವ ಚರಣ. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದೆ. ರಾಜಸ ತಾಮಸ ಸ್ವಾತಿಕ ಕಾಣದ, ರಾಜಸ ತಾಮಸ ಸ್ವಾತಿಕ ಕಾಣದ, ಅಂದದ ನೇತ್ರಕ್ಕೆ ನೇತ್ರಾಗ್ನೆ, ಅಂದದ ನೇತ್ರಕ್ಕೆ ನೇತ್ರಾಗ್ನೆ. ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದನೋ ಲಕ್ಷ್ಮೀಸ. ಕೊಂಡೆ ನೀ ನನ್ನ ಪಾದದ ನೇತ್ರವನ್ನು ಹಂಗಾಲಿನಲ್ಲಿ ಸದಾಶಿವನ ಆಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದದ ಆಗುಣಿಯನ್ನು ಕಂಡು ಧನ್ಯನಾದೆ. ಅದಿರಲಿ, ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿಯೇ? ಹೋಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತ ವಿವೇಕರಹಿತನೊಡನೆ ಮಾತನಾಡಲು ಸಾಧ್ಯವಿಲ್ಲ. ಹೋಗಾದರೆ ನೀನು ಬಹುಜಾಣನ. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣ ನಾನು ವಿವೇಕರಹಿತರೇ? ಅದನ್ನು ನೀನೇ ವಿವೇಚಿಸಬೇಕು ಭೃಗುಋಷಿಯೇ. ಕೇಳುವೆನು. ಕಾಡಿನಲ್ಲಿ ದಟ್ಟವಾಗಿ ಬೆಳೆದಂಥ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ನಿನ್ನಲ್ಲಿನ ವಿಷಯ ಆನಂದಗಳು ನಿನ್ನ ಜೀವಾತ್ಮದ ಪರೆಯ ಮೇಲೆ ಹಾವಿನ ಮೈ ಬಣ್ಣವನ್ನು ಮುಚ್ಚುವ ಉತ್ತದ ಮಣ್ಣಿನಂತೆ. ಭೃಗುದೇವ, ದಿನೇ ದಿನೇ ನಿನ್ನ ರಾಜಸ ಎಂಬ ಗುಣದ ಅಹಂಕಾರವು ನಿನ್ನ ಮೈ ಬಣ್ಣವನ್ನು ಮುಚ್ಚುತ್ತಾ ಬರುತ್ತಿರುವುದು. ಯಾವಾಗಲೂ ಪ್ರೀತಿ ಮಮತೆಯಿಂದ ತರಗೆಲೆಗಳನ್ನು ತಿನ್ನುವ ಅಂತ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗುಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಭೃಗುದೇವ, ಎಲವನ್ನು ಕಡೆದ ಯಪ್ಪುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು. ಅರುವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು, ಮೆರೆಯುವುದು ರಾಜಸದಿ ವರಮುನಿಯೇ ಬಿಡು ಮನದಿ. ಅರಿವು ಮರೆವುಗಳೆಲ್ಲ
ಅರಿತು ಜ್ಞಾನದಿ ಮುನಿಯೇ ಅರಿವು ಮರೆವುಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ ತೆರೆದು ನೋಡುತ್ತ ಮನದ ದುರಿತವನ್ನು ಬಿಡು ನೀ ತೆರೆದು ನೋಡುತ್ತ ಮನದ ದುರಿತವನ್ನು ಬಿಡು ನೀ ಹರುವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು ಮೆರೆಯುವುದು ರಾಜಸದಿ ವರಮುನಿಯೇ ಬಿಡು ಮನದಿ ಕಣ್ ತೆರೆದು ನೀ ನೋಡು ನಿನ್ನ ಆತ್ಮದಲ್ಲಿ ಆತ್ಮನ್ಯಾರೆಂಬುದನ್ನು ವಿಚಾರಿಸು ಧರ್ಮಕ್ಕೆ ಸಿರವಾಗಿ ಸುಖಿಯಾಗಿರು ಹೋದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಏಳು ಏಳು ಅದನ್ನು ನಿನ್ನ ಕೈಲಾಸದಲ್ಲಿ ನಿನ್ನ ಗೊಡ್ಡು ಗಣಗಳಿಗೆ ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ನೀನಿನ್ನು ಹೊರಡಬಹುದು ಆ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದ ಹೆಣ್ಣು ಕಳಚಿ ಬೀಳುವುದಿಲ್ಲ. ಹೊರಡುವೆನು ನಾನು ಒಂದೆರಡು ಗಳಿಗೆಯಲ್ಲಿ. ಬಾ ಕೈಸುದಾರಿ, ತಳು ಮಾಡಬೇಡ. ನಿನ್ನ ಕಾರ್ಯದಲ್ಲರಿವಿಲ್ಲ ಈ ಭೃಗುರುಸಿಗೆ. ಸಾಕು ಬಾಯಿ ಮುಚ್ಚು. ಉರಿ ಭೈರವಿ ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆಯನ್ನು ಮಾಡಲಿಲ್ಲ. ನಾನಲ್ಲವೇ ಮುನಿಗಳಿಗೆ ಅಗ್ರಸ್ಥಾನ ವಹಿಸಿದ ಭೃಗುದೇವ. ನೀನಾದ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನು ಓರ್ವ ರಾಕ್ಷಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣವನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ. ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತೆ ಎರಕವಾಗಿದೆ ನನ್ನ ಪೋದದ ನೇತ್ರವನ್ನು ಯಾಕೆ ಕಿತ್ತಿಸಿದೆಯೋ ದ್ರೋಹಿ. ಇದು ಯಾಕೆ ಕಲಿತಿರುವ ಮಾತ್ರವಾದ ಮೋಸ. ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ. ಶಾಂತನಾಗೂ ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹಂಬಲಿಸುತ್ತಿರುವೆ? ಪ್ರಾಯಶ್ಚಿತ್ತ? ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ ದ್ರೋಹಿ? ಯಾವ ಮಹಾತ್ಮ ಋಷಿಯು ತನ್ನ ಮಹಾತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನ ಅಂತ ಈ ಭೃಗುದೇವನ ಪಾಪಾಗ್ನಿ ಯಜ್ಞಭಾಗಕ್ಕೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಲ ಸೋಮನಾಗಿ ಅಷ್ಟವಸ್ತುಗಳಿಗೆ ದೇವನಾಗಿ ಅಷ್ಟ ಮಹಾಲಕ್ಷ್ಮಿಯಿಂದ ಪರಿಶ್ರಮಿಸುತ್ತಿರುವ ನೀನು ಭೂಲೋಕದಲ್ಲಿ ದೊಸಯೋನಿಗಳಲ್ಲಿ ಜನ್ಮವೆತ್ತು. ಇದೇ ಇದೇ ಈ ಭೃಗುದೇವನ ಅತ್ಯುಗ್ರವಾದ ಶಾಪ ಶಾಪ. ಪರಶಿವನ ದಯೆಯನಗಿರುತ್ತಿರೇ ಪರಶಿವನ ದಯೆಯನಗಿರುತ್ತಿರೇ ಅರೋಷಪೆ ಭೃಗು ಶಾಪಕ್ಕೆ ಎದಗೆಡೆದ ಧೈರ್ಯದಲ್ಲಿ ಧರಿಸುವೆ ದಶ ಅವತಾರವಾ ಧರಿಸುವೆ ದಶ ಅವತಾರವಾ ಪರಿಹರಿಪೆ ತಾಪವ ಜಗದ ಮೆರವೆ ಹರುಸದಲ್ಲಿ ಭೃಗುದೇವ, ಭೃಗುದೇವ, ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ. ಜನಾರ್ದನ, ತನು ಜಾರಿ ನಿನ್ನ ಮದವನ್ನು ಬಂಧಿಸುವೆ. ತನು ಜಾರಿ ನಿನ್ನ ಮದವನ್ನು ಬಂಧಿಸುವೆ. ಸಂಧಾನದಲ್ಲಿ ಕಿತ್ತಸದೆ ನೇತ್ರವನ್ನು ಸಂಧಾನದಲ್ಲಿ ಕಿತ್ತಸದೆ ನೇತ್ರವನ್ನು ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ.
ಪ್ರಳಯಾಗಿಯಂತೆ ಶವ ಭೃಗುದೇವನ ನಿನ್ನ ಪ್ರಳಯಾಗಿಯಂತೆ ಶವ ಭೃಗುದೇವನ ನಿನ್ನ ಸುಳಿದು ಸುಟ್ಟುಡಿದು ಸದಬಡಿದು ಬಂಧಿಸುವೆ ಸುಳಿದು ಸುಟ್ಟುಡಿದು ಸದಬಡಿದು ಬಂಧಿಸುವೆ ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ ವೈರದಲ್ಲಿ ಧಿಕ್ಕಾರ ತನು ಜಾತಕ ದಕ್ಷದೇವನಿಗೆ ನಮಸ್ಕರಿಸಿ ಸುಬ್ರಹ್ಮಣ್ಯಗೆ ಜೈ ಭವ ದಕ್ಷದೇವ ಈ ಪ್ರಸಾದವನ್ನು ಸನ್ಮುಖ ಹಿರಿಯರಿಗೆ ಮನ್ನಣೆ. ದಕ್ಷದೇವ ವಿವೇಕಿಸು ದಕ್ಷದೇವ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದಿರುತ್ತದೆ, ಆದರೆ ವೃಕ್ಷವನ್ನು ನಿಜಕ್ಕೆ ಕುಂದಿಲ್ಲ. ಜಾಲಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ದಕ್ಷದೇವ, ಸದಮಲನೆ ದಕ್ಷಪತಿ ಸದಾ ಸುಶೀಲ ವಿಲೋಲ ಸದು ಮುದದಿ ಪೇಳೆ ಸದಮಲನೆ ದಕ್ಷಪತಿ. ದಕ್ಷದೇವ, ಇದರಂತರವನು ಮುದದಿಂದ ಪೇಳೆ ಇದರಂತರವನು ಮುದದಿಂದ ಪೇಳೆ ಇದರಂತರವನು ಮುದದಿಂದ ಪೇಳೆ ಸದಮಲರು ತ್ಯಜಿಸ ಸದುಹೃದಯ ಪೇಳೆ ಸದಮಲನೆ ದಕ್ಷಪತಿ ಸದಾ ಸುಶೀಲ ವಿಲೋಲ ಸದು ಮುದದಿ ಕೇಳೆ ಸದಮಲನೆ ದಕ್ಷಪತಿ ಸದಮಲನೆ ದಕ್ಷಪತಿ ಸದಮಲನೆ ದಕ್ಷಪತಿ. ಹೇಳಿದೆನು ನಿಮ್ಮ ಬರುವಿಕೆ ಮಾತನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ, ಆದರೂ ಕಾರ್ಯ ಮಿಂಚಿ ಹೋಯಿತು. ಏನು ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ? ಸಂಶಯವೇನು ದಕ್ಷ ಬ್ರಹ್ಮ? ಏನು ಹೇಳಿದೆ ಸತಿಯರ ವಂಚಕ? ಶಾಂತನಾಗು ದಕ್ಷದೇವ. ಶಾಂತಿಯನ್ನು ನೆಲೆಸಿರುವ ಶಾಂತಮೂರ್ತಿ ಮುಂಗಡ ದಿಟ್ಟತನವೇ? ನೆಲದ ಸ್ವರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿದ್ದೆ. ಶಾಖವಾಯಿ ಮುಚ್ಚು. ಮುಂದುವರಿಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಭಯ ಇಲ್ಲ ಮೃಗದೇವ. ನಾನು ಮಯಸ್ಸನ ಭಯಕ್ಕಾಗಿ ಮಾತನಾಡಲಿಲ್ಲ, ಮತ್ತೆ ಹಿತಕ್ಕಾಗಿ ಮಾತನಾಡಿದರು. ಅದನ್ನು ನಾನು ಬಲ್ಲೆನು. ಓ ಶಿವ, ಈ ಶಿವ ಸದಾ ಶಿವನೆಂದು ಹೊಗಳುತ್ತಿರುವರು. ಆ ಕೊಟ್ಟುಬರುವನನ್ನು ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು ಅವನೆಲ್ಲಿ ಹೋ ಸಾಂಬ ಶಿವ? ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಧರನು ಭೂಷಿತಾಂಗ ಭೂಷಿತನು ಆದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನ ದಕ್ಷ ಬ್ರಹ್ಮನ ಜೋ ಮಾತನಂತೆ. ದಕ್ಷ ಬ್ರಹ್ಮನ ಜಾ ಮಾತ. ಮೃಗದೇವ, ನೆಲದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ಎದ್ದು ನಿಂತು ನನಗೆ ನಮ್ರತೆಯಿಂದ ನಮಸ್ಕರಿಸಿದರೆ ಅವನೇಕೆ ನಮಸ್ಕರಿಸದೆ ಸ್ತಬ್ಧನಾಗಿ ಕುಳಿತಿರುವನು? ಅದೊಂದು ಹಳೆಯ ಮಾವಂದಿರ ಮೌನ ಭಾವ. ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಿರಬಾರದು? ಅವನು ಸದಾಶಿವನು ಅಲ್ಲ, ಅವನೋರ್ವ ಸುರಾವೇಶವನ್ನು ಧರಿಸಿರುವ ಮೂಗು ಮಾರಿ. ಮಾರಿಯನ್ನ ಬೇಡ ಮಾದೇವನನ್ನು, ಮಾರಿಯಂತೆ ಮುರಿದು ಮೊರದೇಳುವ ಮಾದೇವನಲ್ಲಿ ಮನ್ನಿಸು. ಬಿಡಬೇಕು. ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಈ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವನು. ಋಣನಳು ಕಡುತ್ತರ ದೃಢ ಭೈರವ, ಋಣನಳು ಕಡುತ್ತರ ದೃಢ ಭೈರವ, ಋಣನ ತರಿವೆ ದುರಧೀರನು, ಋಣನ ತರಿವೆ ದುರಧೀರನು, ಋಣನಳು ಕಡುತ್ತರ ದೃಢ ಭೈರವ. ಮೃಗುದೇವ, ಋಣನ ಬಂಧಿಸಿ ಮುದರಲ್ಲಿ ರಂಜಿ ಮದವ ಮರ್ತಿ ಪೇಪರದಿಂದ
ಬಿಸಿ ಬುಧದಲ್ಲಿ ರಂಜಿ ಮರವ ಮಗ್ಗಿ ಪೇಪರದಿಂದ ಕಡಿದು ಕೆಳಗಿನ ಸುಧಾಳಿ ವೀರನ ಕಡಿದು ಕೆಳಗಿನ ಸುಡಾಳಿ ವೀರ ಕಡಕೋಡಿಯಲ್ಲಿ ಜಯಿಸುವೆ ಕಡಕೋಡಿಯಲ್ಲಿ ಜಯಿಸುವೆ ಸುಧವನಂ ವಿಧಾರಿಪೆ ಮದಂಗನಂ ಬಿಡುವನೆ ಋಗುದೇವ ಸುಧವನಂ ವಿಧಾರಿಪೆ ಮದಂಗನಂ ಬಿಡುವನೆ ನುಡನಳು ಕಡುತರ ದುಡ ವೈರವ ನುಡನ ತರಿವೆ ದುರಧೀರನು ನುಡನ ತರಿವೆ ದುರಧೀರನು ನುಡನಳು ಕಡುತರ ನುಡ ವೈರವ ನುಡ ವೈರವ ನುಡ ವೈರವ ದಕ್ಷ ಬ್ರಹ್ಮ ನಾಗಭೂಷಣ ನಟರಾಜನಲ್ಲಿ ನಿಂಗೆ ವೈರವೂ ಬೇಡ. ಕ್ಷೀರಸೇನ ನಾಗಭೂಷಣ ನಟರಾಜನಿಂದ ಹೊಗಳುವ ನಾಟ್ಯ ರಾಣಿ ಇದಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆಯ ಪ್ರಭುದೇವ ಈ ಬಡ ದೇವತೆಯ ಮಾತನ್ನು? ಎಷ್ಟಾದರೂ ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ಮುದಿ ಸಂಪನ್ನು ಸುತ್ತಿಕೊಂಡಿರುವ ಆ ದರಿದ್ರ ಪರಶಿವನೊಂದಿಗೆ ಶೃಂಗಾರ ಭೂಷಿತನೇ ದಾದೀಜಿ ಸಂಬಳವಿಲ್ಲದೆ ಹೊಗಳುವ ಹೊಗಳು ಬಟ್ಟ ನೀನಾದ ಈ ಸದಾಶಿವನಿಗೆ ಕೊಡುವುದಕ್ಕೆ ಬಟ್ಟೆ ಇಲ್ಲದೆ ಆನಂದ ಕೋಪಿನವನ್ನು ಕಟ್ಟಿಕೊಂಡು ಕೈ ಶರೀರಕ್ಕೆ ಹೆಣದ ಬೂದಿಯನ್ನು ಬೆಳೆದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕಿಯನ್ನು ಹಿಡಿದುಕೊಂಡು ಬೀದಿ ಬೀದಿಗಳನ್ನು ಅಲೆಯುವ ಭಿಕ್ಷುಕನು ನಿನಗೆ ಭಸ್ಮ ಭೂಷಿತನೋ? ದಕ್ಷಧೀರ ಕನಕ ಮಂದಿರವೆಂದು ಭಕ್ತಾತೀರನೆಂದು ಸರ್ವೇಶ್ವರನೆಂದು ನಿನ್ನ ಮಗಳಾದ ಸತಿಯನ್ನು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯಾ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟ ಮಗಳನ್ನು ಓರ್ವ ಮಶಾನವಾಸಿಗೆ ಹಸುಬೆಯನ್ನು ಸಂತೆಗೆ ಹೊತ್ತು ಮಾರುವ ಮುದಿಯ ಎತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಬಂಡ ಪರಶಿವನಿಗಲ್ಲವೇ ಮರುಳಾಗಿ ಮಗಳನ್ನು ವಿವಾಹ ಮಾಡಿಕೊಟ್ಟೆ. ಅಂಕೆ ಸಂಖ್ಯೆ ಇಲ್ಲದ ಓರ್ವ ರುದ್ರನಿಗೆ ದೇವ ಸತಿಯಾದ ಮಗಳನ್ನಾದರೂ ನೋಡಿ ಶಾಂತನಾಗು. ಬ್ರಹ್ಮ ನಿನ್ನನ್ನು ನನ್ನ ಸಹಮಿತ್ರನೆಂದು ಸುಮ್ಮನಿದ್ದೇನೆ. ಮೃಗುದೇವ ಇದೊಂದು ಮಹಾಯಜ್ಞವೆಂದು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕಿಂತ ಮೊದಲು ಆಣೆಯನ್ನು ನಾಯಿ ಮುಟ್ಟಿದಂತಾಯಿತು. ನಡೆಯಿರಿ, ಇನ್ನು ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ